ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನ ಸ್ವಾಗತ ಕೊಡ್ತಾ. ಕಳೆದ ವಿಡಿಯೋಗಳಲ್ಲಿ ಸಮಾಂತರ ಶ್ರೇಣಿಗಳು ಪಾಠದ ಪೀಠಿಕೆ ಮತ್ತು ಮೊದಲನೇ ಅಭ್ಯಾಸ, ಅದರ ಜೊತೆಗೆ ಎರಡನೇ ಅಭ್ಯಾಸದಲ್ಲಿರುವ ಮೊದಲ 12 ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನ ಕಂಡುಕೊಂಡಿದ್ದೀವಿ. ತಾವೇನಾದರೂ ಆ ವಿಡಿಯೋಗಳನ್ನ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಹಾಕಿರ್ತೀವಿ, ತಾವು ಆ ವಿಡಿಯೋಗಳನ್ನ ನೋಡಬಹುದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎರಡನೇ ಅಭ್ಯಾಸದಲ್ಲಿರುವ ಉಳಿದಿರುವ ಪ್ರಶ್ನೆಗಳಿಗೆ ಪರಿಹಾರಗಳನ್ನ ನೋಡೋಣ. ವಿದ್ಯಾರ್ಥಿಗಳೇ, ಸಮಾಂತರ ಶ್ರೇಣಿಗಳು ಪಾಠದ ಅಭ್ಯಾಸ 1.2 13ನೇ ಸಮಸ್ಯೆ. 3 ಅಂಕಿಗಳ ಎಷ್ಟು ಸಂಖ್ಯೆಗಳು 7ರಿಂದ ಭಾಗಿಸಲ್ಪಡುತ್ತದೆ? ವಿದ್ಯಾರ್ಥಿಗಳೇ, ಇಲ್ಲಿ 3 ಅಂಕಿಗಳ ಸಂಖ್ಯೆಗಳು ಅಂತ ಪ್ರಶ್ನೆಯನ್ನ ಕೊಟ್ಟಿದ್ದಾನೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ 3 ಅಂಕಿಗಳ ಸಂಖ್ಯೆಗಳು 100ರಿಂದ ಪ್ರಾರಂಭವಾಗ್ತವೆ. ಅಂದರೆ 100, 101, 102 ಇದೇ ರೀತಿಯಾಗಿ ಒಟ್ಟು 999ರವರೆಗೆ ಇರತಕ್ಕಂಥ ಎಲ್ಲ ಸಂಖ್ಯೆಗಳು 3 ಅಂಕಿಗಳನ್ನು ಹೊಂದಿರ್ತವೆ. ವಿದ್ಯಾರ್ಥಿಗಳೇ, ಇಲ್ಲಿ 100 ಆಗಿರ್ಬೋದು, 101 ಆಗಿರ್ಬೋದು, 102, 103, 104 7ರಿಂದ ಭಾಗ ಆಗಲ್ಲ. ಆದರೆ 105 7ರಿಂದ ಭಾಗ ಆಗ್ತದೆ. ತದನಂತರ 7ರಿಂದ ಭಾಗ ಆಗತಕ್ಕಂಥ ಸಂಖ್ಯೆ 112. ಅದೇ ರೀತಿಯಾಗಿ 119 7ರಿಂದ ಭಾಗ ಆಗ್ತದೆ. ಇದೇ ರೀತಿಯಾಗಿ 7ರಿಂದ ಭಾಗ ಆಗತಕ್ಕಂಥ ಬೆಲೆಗಳನ್ನು, ಸಂಖ್ಯೆಗಳನ್ನು ನಾವು ಬರಿತಾ ಹೋಗ್ಬೋದು. ಇಲ್ಲಿ 999 7ರಿಂದ ಭಾಗ ಆಗಲ್ಲ. ಅದೇ ರೀತಿಯಾಗಿ 998 ಆಗಿರ್ಬೋದು, 997 ಆಗಿರ್ಬೋದು, 996, 995 7ರಿಂದ ಭಾಗ ಆಗಲ್ಲ. ಆದರೆ 994 7ರಿಂದ ಭಾಗ ಆಗ್ತದೆ. ಆದ್ದರಿಂದ ಕೊನೆಯ ಪದ 994 ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಬೆಲೆಗಳು ಸಮಾಂತರ ಶ್ರೇಣಿಯಲ್ಲಿ ಇದ್ದಾವೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ನಾ ಬರ್ಕೊಂಡಿದ್ದೀನಿ, 105. ಎ ಇಸ್ ಈಕ್ವಲ್ ಟು 105 ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಸಾಮಾನ್ಯ ವ್ಯತ್ಯಾಸ 112ರಲ್ಲಿ 105 ಕಳೆದ್ರೆ ಸಾಮಾನ್ಯ ವ್ಯತ್ಯಾಸ ಡಿ 7 ಬರ್ತದೆ. ಡಿ ಈಕ್ವಲ್ ಟು 7 ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಕೊನೆಯ ಪದ ಎನ್, ಅದು 994 ಇದೆ. ಎನ್ ಈಸ್ ಈಕ್ವಲ್ ಟು 994 ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಪದಗಳ ಸಂಖ್ಯೆ 7ರಿಂದ ಭಾಗ ಆಗತಕ್ಕಂಥ ಸಂಖ್ಯೆಗಳನ್ನು ಕಂಡುಹಿಡಿರಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ಆದ್ದರಿಂದ ಪದಗಳ ಸಂಖ್ಯೆ ಎನ್ ಈಸ್ ಈಕ್ವಲ್ ಟು ಪ್ರಶ್ನೆ ಚಿಹ್ನೆಯನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಸಮಾಂತರ ಶ್ರೇಣಿಯ ಎನ್ನೇ ಪದ ಕಂಡುಹಿಡಿಯುವಂಥ ಸೂತ್ರ ಎನ್ ಈಸ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ 1 ಇಂಟು ಡಿ. ಈ ಒಂದು ಸೂತ್ರದಲ್ಲಿ ಈ ಬೆಲೆಗಳನ್ನು ನಾವು ಆದೇಶ ಮಾಡೋಣ. ಇಲ್ಲಿ ಕೊನೆಯ ಪದ ಎನ್ 994 ಇದೆ. 994 ನಾನು ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಈಕ್ವಲ್ ಟು ಮೊದಲನೇ ಪದ 105 ಇದೆ, 105 ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಎನ್ ಮೈನಸ್ 1, ಎನ್ ಮೈನಸ್ 1 ಹಾಗೆ ಬರ್ಕೊಂಡಿದ್ದೀನಿ. ಸಾಮಾನ್ಯ ವ್ಯತ್ಯಾಸ ಡಿ ದ ಬೆಲೆ 7 ಇದೆ, 7 ನಾನು ಬರ್ಕೊಂಡಿದ್ದೀನಿ. ಇಲ್ಲಿ 105 ಬಲಭಾಗದಲ್ಲಿದೆ, ಎಡಭಾಗಕ್ಕೆ ಹೋದರೆ ಮೈನಸ್ ಆಗ್ತದೆ. ಆದ್ದರಿಂದ 994 ಮೈನಸ್ 105 ಆಗ್ತದೆ. ಈಕ್ವಲ್ ಟು ಈಕ್ವಲ್ ಟು ಎನ್ ಮೈನಸ್ 1, ಎನ್ ಮೈನಸ್ 1, ಡಿ ದ ಬೆಲೆ 7 ಇದೆ, 7 ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ 994ರಲ್ಲಿ 105 ಕಳೆದ್ರೆ 889 ಬರ್ತದೆ. ಆದ್ದರಿಂದ 889 ಈಸ್ ಈಕ್ವಲ್ ಟು ಎನ್ ಮೈನಸ್ 1, ಡಿ ದ ಬೆಲೆ 7 ಇದೆ, 7 ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎನ್ ಮೈನಸ್ 1ಗೆ ಈ 7 ಗುಣಕಾರ ಇದೆ. ಈ ಒಂದು 7 ಬಲಭಾಗದಲ್ಲಿದೆ, ಎನ್ ಮೈನಸ್ 1ಗೆ ಗುಣಕಾರ ಇದೆ, ಎಡಭಾಗಕ್ಕೆ ಹೋದರೆ 889ಕ್ಕೆ ಭಾಗಾಕಾರ ಆಗ್ತದೆ. ಆದ್ದರಿಂದ 889 ಬಾಗಲೇ 7 ನಾನು ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಈಕ್ವಲ್ ಟು ಎನ್ ಮೈನಸ್ 1, ಎನ್ ಮೈನಸ್ 1 ಹಾಗೆ ಬರ್ಕೊಂಡಿದ್ದೀನಿ. 889 7ರಿಂದ ಭಾಗಿಸಿದರೆ ನಮಗೆ 127 ಸಿಗ್ತದೆ. ಈಕ್ವಲ್ ಟು ಈಕ್ವಲ್ ಟು ಎನ್ ಮೈನಸ್ 1, ಎನ್ ಮೈನಸ್ 1 ಹಾಗೆ ಬರ್ಕೊಂಡಿದ್ದೀನಿ. ಈ ಮೈನಸ್ 1 ಬಲಭಾಗದಲ್ಲಿದೆ, ಮೈನಸ್ ಇದೆ, ಎಡಭಾಗಕ್ಕೆ ಹೋದರೆ ಪ್ಲಸ್ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, 127 ಪ್ಲಸ್ 1 ಈಸ್ ಈಕ್ವಲ್ ಟು ಎನ್. ಆದ್ದರಿಂದ ವಿದ್ಯಾರ್ಥಿಗಳೇ, 127ರಲ್ಲಿ 1 ಕೂಡಿಸಿದರೆ ಎನ್ ದ ಬೆಲೆ ಎನ್ ಈಸ್ ಈಕ್ವಲ್ ಟು 128 ಸಿಗ್ತದೆ. ವಿದ್ಯಾರ್ಥಿಗಳೇ, 7ರಿಂದ ಭಾಗಿಸಲ್ಪಡುವ 3 ಅಂಕಿಯ ಸಂಖ್ಯೆಗಳು 128 ಅಂತ ಉತ್ತರವನ್ನು ಬರೀತೀರ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರುವ 14ನೇ ಪ್ರಶ್ನೆ, 10 ಮತ್ತು 250 ನಡುವಿನ 4ರ ಗುಣಕಗಳ ಸಂಖ್ಯೆ ಎಷ್ಟು? ವಿದ್ಯಾರ್ಥಿಗಳೇ, 10 ಮತ್ತು 250 ನಡುವಿನ 4ರ ಗುಣಕಗಳು ಅಂದರೆ 4ರ ಮಗ್ಗಿಗಳು ಅಂತ ಅರ್ಥ. ವಿದ್ಯಾರ್ಥಿಗಳೇ, ಇನ್ನೊಂದು ರೀತಿಯಲ್ಲಿ 4ರಿಂದ ಭಾಗ ಆಗತಕ್ಕಂಥ ಬೆಲೆಗಳು ಅಂತ ತಮಗೆ ಇನ್ನೊಂದು ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳ್ಬೋದು. ವಿದ್ಯಾರ್ಥಿಗಳೇ, ಇಲ್ಲಿ 10 ಆಗಿರ್ಬೋದು, 11 ಆಗಿರ್ಬೋದು 4ರ ಮಗ್ಗಿಯಲ್ಲಿ ಬರಲ್ಲ. ಆದರೆ 12 4ರ ಮಗ್ಗಿಯಲ್ಲಿ ಬರ್ತದೆ. ಅದಾದ ನಂತರ 12 ಆದ ನಂತರ 16 ಬರ್ತದೆ. ವಿದ್ಯಾರ್ಥಿಗಳೇ, ಈ ಬೆಲೆಗಳನ್ನು ನಾನು ಬರ್ಕೊಂಡಿದ್ದೀನಿ.
ಹನ್ನೆರಡು ನಾಲ್ಕರ ಮಗ್ಗಿಯಲ್ಲಿ ಬರುತ್ತದೆ. ತದನಂತರ ನಾಲ್ಕರ ಮಗ್ಗಿಯಲ್ಲಿ ಬರತಕ್ಕಂಥ ಬೆಲೆ ಹದಿನಾರಿದೆ. ತದನಂತರ ಹದಿನಾರು ಆದ ನಂತರ ನಾಲ್ಕರ ಮಗ್ಗಿಯಲ್ಲಿ ಬರತಕ್ಕಂಥ ಬೆಲೆ ಇಪ್ಪತ್ತಿದೆ. ತದನಂತರ ಇಪ್ಪತ್ನಾಲ್ಕು ನಾಲ್ಕರ ಮಗ್ಗಿಯಲ್ಲಿ ಬರ್ತದೆ. ಇದೇ ರೀತಿಯಾಗಿ ಬೆಲೆಗಳನ್ನು ನಾವು ಬರಿತಾ ಹೋಗ್ಬೋದು. ಇದೇ ವಿದ್ಯಾರ್ಥಿಗಳೇ, ಇಲ್ಲಿ ಕೊನೆಯದಾಗಿ 250 ಅಂತ ಬೆಲೆಯನ್ನು ಕೊಟ್ಟಿದ್ದಾನೆ. 250 ನಾಲ್ಕರ ಮಗ್ಗಿಯಲ್ಲಿ ಬರಲ್ಲ, 249 ಕೂಡ ನಾಲ್ಕರ ಮಗ್ಗಿಯಲ್ಲಿ ಬರಲ್ಲ, ಆದರೆ 248 ನಾಲ್ಕರ ಮಗ್ಗಿಯಲ್ಲಿ ಬರ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಕೊನೆಯ ಪದ 248 ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಬೆಲೆಗಳು ಸಮಾಂತರ ಶ್ರೇಣಿಯಲ್ಲಿ ಇದ್ದಾವೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲೇ ಪದ ಎ ಇಸ್ ಈಕ್ವಲ್ ಟು 12 ಬರ್ಕೊಂಡಿದ್ದೀನಿ. ಅದಾದ ನಂತರ ಸಾಮಾನ್ಯ ವ್ಯತ್ಯಾಸ ಡಿದ ಬೆಲೆ 16 12 ಕಳೆದರೆ 4 ಸಿಗ್ತದೆ, 20 12 ಕಳೆದರೆ 4 ಸಿಗ್ತದೆ. ಡಿ ದ ಬೆಲೆ 4 ನಾನು ಬರ್ಕೊಂಡಿದ್ದೀನಿ. ಕೊನೆಯ ಪದ ಎನ್, ಅದು 248 ಇದೆ, 248 ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ಆದ್ದರಿಂದ ಎನ್ ಈಸ್ ಈಕ್ವಲ್ ಟು ಪ್ರಶ್ನೆ ಚಿಹ್ನೆಯನ್ನು ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಮಾಂತರ ಶ್ರೇಣಿಯ ಎನ್ನೇ ಪದ ಕಂಡುಹಿಡಿಯುವ ಸೂತ್ರವನ್ನು ನಾನು ಬರ್ಕೊಂಡಿದ್ದೀನಿ. ಎನ್ ಈಸ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ. ಈ ಒಂದು ಸೂತ್ರದಲ್ಲಿ ಈ ಬೆಲೆಗಳನ್ನು ನಾವು ಆದೇಶ ಮಾಡೋಣ. ಇಲ್ಲಿ ಕೊನೆಯ ಪದ ಎನ್ ಎಷ್ಟಿದೆ, 248 ಇದೆ. ಎನ್ ದ ಬೆಲೆ 248 ನಾನು ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಮೊದಲೇ ಪದ 12 ಪ್ಲಸ್ ಪ್ಲಸ್ ಎನ್ ಮೈನಸ್ ಒನ್ ಹಾಗೆ ಬರ್ಕೊಂಡಿದ್ದೀನಿ. ಡಿ ದ ಬೆಲೆ ಸಾಮಾನ್ಯ ವ್ಯತ್ಯಾಸದ ಬೆಲೆ 4 ಇದೆ, 4 ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ 12 ಬಲಭಾಗದಲ್ಲಿದೆ, ಎಡಭಾಗಕ್ಕೆ ಹೋದರೆ ಮೈನಸ್ ಆಗ್ತದೆ. ಅಂದರೆ 248 12 ಕಳೆದರೆ ಅದು 236 ಆಗ್ತದೆ. ಈಕ್ವಲ್ ಟು ಎನ್ ಮೈನಸ್ ಒನ್ ಹಾಗೆ ಬರ್ಕೊಂಡಿದ್ದೀನಿ, 4 ನಾನು ಹಾಗೆ ಬರ್ಕೊಂಡಿದ್ದೀನಿ. ತದನಂತರ ವಿದ್ಯಾರ್ಥಿಗಳೇ, ಈ 4 ಎನ್ ಮೈನಸ್ ಒನ್ಗೆ ಗುಣಕಾರ ಇದೆ, ಬಲಭಾಗದಲ್ಲಿದೆ, ಎಡಭಾಗಕ್ಕೆ ಹೋದರೆ ಅದು ಭಾಗಾಕಾರ ಆಗ್ತದೆ. ಆದ್ದರಿಂದ 236 ಬಾಗಲೇ 4 ಆಗ್ತದೆ. ಈಕ್ವಲ್ ಟು ಎನ್ ಮೈನಸ್ ಒನ್ ಎನ್ ಮೈನಸ್ ಒನ್ ಹಾಗೆ ಬರ್ಕೊಂಡಿದ್ದೀನಿ. ಇಲ್ಲಿ 236 4 ನಾವು ಭಾಗಿಸಿದರೆ 59 ಉತ್ತರ ಸಿಗ್ತದೆ. ಈಕ್ವಲ್ ಟು ಎನ್ ಮೈನಸ್ ಒನ್ ಹಾಗೆ ಬರ್ಕೊಂಡಿದ್ದೀನಿ. ಇಲ್ಲಿ ಮೈನಸ್ ಒಂದು ಬಲಭಾಗದಲ್ಲಿದೆ, ಎಡಭಾಗಕ್ಕೆ ಹೋದರೆ ಅದೇನಾಗ್ತದೆ, ಪ್ಲಸ್ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಎನ್ ಈಸ್ ಈಕ್ವಲ್ ಟು 59 ಪ್ಲಸ್ 1 ಆಗ್ತದೆ. ಅಂದರೆ 59 1 ನಾವು ಕೂಡಿಸಿದರೆ 60 ಸಿಗ್ತದೆ, ಅಂದರೆ ಎನ್ನದ ಬೆಲೆ 60 ಅಂತ ಅರ್ಥ. ಆದ್ದರಿಂದ ವಿದ್ಯಾರ್ಥಿಗಳೇ, 10 ಮತ್ತು 250 ನಡುವಿನ 4 ಗುಣಕಗಳ ಸಂಖ್ಯೆ 60 ಅಂತ ಉತ್ತರವನ್ನು ಬರೀತೀರ. ವಿದ್ಯಾರ್ಥಿಗಳೇ, 15 ಪ್ರಶ್ನೆ, ಎನ್ನ ಯಾವ ಬೆಲೆಗೆ 63, 65, 67 ಮತ್ತು 3, 10, 17 ಈ ಸಮಾಂತರ ಶ್ರೇಣಿಗಳ ಎನ್ನನೇ ಪದಗಳು ಸಮನಾಗಿರುತ್ತವೆ? ವಿದ್ಯಾರ್ಥಿಗಳೇ, ಇಲ್ಲಿ 2 ಸಮಾಂತರ ಶ್ರೇಣಿಗಳನ್ನು ಕೊಟ್ಟಿದ್ದಾನೆ. 63, 65, 67 ಹಾಗೆ ಮುಂದೆ ಬರಿತಾ ಹೋಗ್ಬೋದು. ಅದೇ ರೀತಿಯಾಗಿ ಎರಡನೇ ಒಂದು ಸಮಾಂತರ ಶ್ರೇಣಿ 3, 10, 17 ಹಾಗೆ ಮುಂದೆ ಬರಿತಾ ಹೋಗ್ಬೋದು. ವಿದ್ಯಾರ್ಥಿಗಳೇ, ಈ ಸಮಾಂತರ ಶ್ರೇಣಿಯನ್ನು ನಾವು ಮುಂದೆ ಹಾಗೆ ಬರಿತಾ ಹೋದರೆ ಯಾವುದೇ ಒಂದು ಪದ, ಅದೇ ರೀತಿಯಾಗಿ ಈ ಒಂದು ಸಮಾಂತರ ಶ್ರೇಣಿಯನ್ನು ಹಾಗೆ ನಾವು ಬರಿತಾ ಹೋದರೆ ಒಂದು ಪದ ಏನಾಗ್ತದೆ, ಈ ಸಮಾಂತರ ಶ್ರೇಣಿಯಲ್ಲಿರ್ತಕ್ಕಂಥ ಒಂದು ಪದ ಈ ಸಮಾಂತರ ಶ್ರೇಣಿಯಲ್ಲಿರ್ತಕ್ಕಂಥ ಒಂದು ಪದಕ್ಕೆ ಏನಾಗ್ತದೆ, ಸಮ ಆಗ್ತದೆ. ಅಂದರೆ ಆ ಪದ ಯಾವುದು, ಎಷ್ಟನೇ ಪದ ಒಂದಕ್ಕೊಂದು ಸಮ ಆಗ್ತದೆ ಅಂತಕ್ಕಂಥದ್ದನ್ನ ನಾವೀಗ ಕಂಡು ಹಿಡಿಯಬೇಕಾಗಿದೆ. ವಿದ್ಯಾರ್ಥಿಗಳೇ, ಈ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಎ ಇಸ್ ಈಕ್ವಲ್ ಟು 63 ಇದೆ, ಎದ ಬೆಲೆ 63 ಬರ್ಕೊಂಡಿದ್ದೀನಿ. ತದನಂತರ ಸಾಮಾನ್ಯ ವ್ಯತ್ಯಾಸ ಡಿ ದ ಬೆಲೆ 65 63 ನಾವು ಕಳೆದರೆ 2 ನಮಗೆ ಸಿಗ್ತದೆ. ಸಾಮಾನ್ಯ ವ್ಯತ್ಯಾಸ ಡಿ ದ ಬೆಲೆ 2 ನಾನು ಬರ್ಕೊಂಡಿದ್ದೀನಿ. ಸಮಾಂತರ ಶ್ರೇಣಿಯ ಎನ್ನೇ ಪದ ಕಂಡುಹಿಡಿಯುವ ಸೂತ್ರ ಬರ್ಕೊಂಡಿದ್ದೀನಿ, ಎನ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ. ಇಲ್ಲಿ ಈ ಒಂದು ಎರಡು ಬೆಲೆಗಳನ್ನು ಈ ಒಂದು ಸೂತ್ರದಲ್ಲಿ ನಾವು ಆದೇಶ ಮಾಡೋಣ. ಎನ್ ಈಸ್ ಈಕ್ವಲ್ ಟು ಎನ್ ಈಸ್ ಈಕ್ವಲ್ ಟು ಬರ್ಕೊಂಡಿದ್ದೀನಿ, ಎದ ಬೆಲೆ 63 ಇದೆ, 63 ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ಎನ್ ಮೈನಸ್ ಒನ್ ಅನ್ನು ಹಾಗೆ ಬರ್ಕೊಂಡಿದ್ದೀನಿ, ಡಿ ದ ಬೆಲೆ ಸಾಮಾನ್ಯ ವ್ಯತ್ಯಾಸದ ಬೆಲೆ 2 ಇದೆ, 2 ನಾನು ಬರ್ಕೊಂಡಿದ್ದೀನಿ. ಎನ್ ಈಸ್ ಈಕ್ವಲ್ ಟು 63 ಪ್ಲಸ್ ಪ್ಲಸ್ 2, ಈ ಎನ್ ಮೈನಸ್ ಒನ್ಗೆ ಗುಣಕಾರ ಇದೆ, ಇದನ್ನು ನಾವು ಗುಣಿಸೋಣ. 2 ಗುಣಲೆ ಎನ್ ಅಂದರೆ 2 ಎನ್ ಆಗ್ತದೆ, ಮೈನಸ್ ಮೈನಸ್ 2 ಒಂದಲೆ 2 ಆಗ್ತದೆ. ವಿದ್ಯಾರ್ಥಿಗಳೇ, 63 2 ನಾವು ಕಳೆದರೆ 61 ಸಿಗ್ತದೆ. ಆದ್ದರಿಂದ ಎನ್ ಈಸ್ ಈಕ್ವಲ್ ಟು 61 ಪ್ಲಸ್ ಪ್ಲಸ್ 2 ಎನ್ನನ್ನು ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಈ ಒಂದು ಸಮಾಂತರ ಶ್ರೇಣಿಯಲ್ಲಿರ್ತಕ್ಕಂಥ ಮೊದಲನೇ ಪದ
ಎದ ಬೆಲೆ ಮೂರನ್ನ ಬರ್ಕೊಂಡಿದ್ದೀನಿ. ಸಾಮಾನ್ಯ ವ್ಯತ್ಯಾಸದ ಬೆಲೆ ಡಿದ ಬೆಲೆ ಹತ್ತರಲ್ಲಿ ಮೂರು ಕಳೆದ್ರೆ ಏಳು ಸಿಗ್ತದೆ. ಸಾಮಾನ್ಯ ವ್ಯತ್ಯಾಸದ ಬೆಲೆ ಡಿದ ಬೆಲೆ ಏಳನ್ನ ನಾನು ಬರ್ಕೊಂಡಿದ್ದೀನಿ. ಸಮಾಂತರ ಸರಣಿಯ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ ಎನ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ ಎನ್ ಅನ್ನು ಬರ್ಕೊಂಡಿದ್ದೀನಿ. ಈ ಎರಡು ಬೆಲೆಗಳನ್ನು ಈ ಒಂದು ಸೂತ್ರದಲ್ಲಿ ಆದೇಶ ಮಾಡೋಣ. ಎನ್ ಈಸ್ ಈಕ್ವಲ್ ಟು ಎದ ಬೆಲೆ ಮೂರಿದೆ, ಮೂರನ್ನು ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ಎನ್ ಮೈನಸ್ ಒನ್ ಎನ್ ಮೈನಸ್ ಒನ್ ಹಾಗೆ ಬರ್ಕೊಂಡಿದ್ದೀನಿ, ಡಿದ ಬೆಲೆ ಏಳನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎನ್ ಈಸ್ ಈಕ್ವಲ್ ಟು ಎ ಎನ್ ಈಸ್ ಈಕ್ವಲ್ ಟು ಮೂರು ಮೂರು ಪ್ಲಸ್ ಪ್ಲಸ್ ಈ ಏಳು ಎನ್ ಮೈನಸ್ ಒನ್ಗೆ ಗುಣಕರ ಇದೆ, ಗುಣಿಸೋಣ. ಏಳು ಗುಂಡ್ಲೆ ಎನ್ ಅಂದರೆ ಏಳು ಎನ್ ಆಗ್ತದೆ, ಮೈನಸ್ ಮೈನಸ್ ಏಳು ಒಂದ್ಲೆ ಏಳು ಆಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ಸಣ್ಣ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನು ನಾವು ಕಳೆದರೆ ಮೂರರಲ್ಲಿ ಏಳು ಕಳೆದರೆ ಮೈನಸ್ ನಾಲ್ಕು ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಎ ಎನ್ ಈಸ್ ಈಕ್ವಲ್ ಟು ಏಳು ಎನ್ ಏಳು ಎನ್ ಮೂರರಲ್ಲಿ ಏಳು ಕಳೆದರೆ ಮೈನಸ್ ನಾಲ್ಕನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎನ್ನ ಯಾವ ಬೆಲೆಗೆ ಈ ಸಮಾಂತರ ಸರಣಿಯ ಎನ್ನನೇ ಪದಗಳು ಒಂದಕ್ಕೊಂದು ಸಮನಾಗಿರುತ್ತವೆ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಎನ್ನನೇ ಪದಗಳು ಒಂದಕ್ಕೊಂದು ಸಮ ಅಂತ ಈಗ ನಾವು ತೋರಿಸೋಣ. ಇಲ್ಲಿ ಅರವತ್ತೊಂದು ಪ್ಲಸ್ ಎರಡು ಎನ್ ಅರವತ್ತೊಂದು ಪ್ಲಸ್ ಎರಡು ಎನ್ ಈ ಎನ್ನ ಬೆಲೆ ಈ ಎನ್ನ ಬೆಲೆಗೆ ಸಮ ಆಗ್ತದೆ. ಈಕ್ವಲ್ ಟು ಏಳು ಎನ್ ಮೈನಸ್ ನಾಲ್ಕನ್ನು ನಾನು ಬರ್ಕೊಂಡಿದ್ದೀನಿ. ಈ ಎರಡು ಎನ್ನನೇ ಪದಗಳು ಒಂದಕ್ಕೊಂದು ಸಮ ಅಂತ ನಾನು ತೋರಿಸಿದ್ದೀನಿ. ತದನಂತರ ವಿದ್ಯಾರ್ಥಿಗಳೇ, ಈ ಮೈನಸ್ ನಾಲ್ಕು ಬಲಭಾಗದಲ್ಲಿದೆ, ಮೈನಸ್ ಇದೆ, ಎಡಭಾಗಕ್ಕೆ ಹೋದರೆ ಪ್ಲಸ್ ಆಗ್ತದೆ. ಅರವತ್ತೊಂದು ಪ್ಲಸ್ ನಾಲ್ಕನ್ನು ನಾನು ಬರ್ಕೊಂಡಿದ್ದೀನಿ. ಎರಡು ಎನ್ ಎಡಭಾಗದಲ್ಲಿದೆ, ಪ್ಲಸ್ ಇದೆ, ಬಲಭಾಗಕ್ಕೆ ಹೋದರೆ ಮೈನಸ್ ಎರಡು ಎನ್ ಆಗ್ತದೆ. ಬಲಭಾಗದಲ್ಲಿ ಏಳು ಎನ್ ಇದೆ, ಏಳು ಎನ್ನನ್ನು ನಾನು ಹಾಗೆ ಬರ್ಕೊಂಡಿದ್ದೀನಿ. ಎರಡು ಎನ್ ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಮೈನಸ್ ಆಗ್ತದೆ, ಮೈನಸ್ ಎರಡು ಎನ್ನನ್ನು ನಾನು ಬರ್ಕೊಂಡಿದ್ದೀನಿ. ಅರವತ್ತೊಂದು ಪ್ಲಸ್ ನಾಲ್ಕು ಅಂದರೆ ಅರವತ್ತೈದು ಆಗ್ತದೆ. ಈಕ್ವಲ್ ಟು ಈಕ್ವಲ್ ಟು ಏಳು ಎನ್ದಲ್ಲಿ ಎರಡು ಎನ್ನನ್ನು ನಾವು ಕಳೆದರೆ ಐದು ಎನ್ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಐದು ಎನ್ಗೆ ಗುಣಕಾರ ಇದೆ, ಎಡಭಾಗಕ್ಕೆ ಹೋದರೆ ಭಾಗಾಕಾರ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಎನ್ ಈಸ್ ಈಕ್ವಲ್ ಟು ಅರವತ್ತೈದು ಭಾಗಲೆ ಐದು ಆಗ್ತದೆ. ಅಂದರೆ ಅರವತ್ತೈದನ್ನು ಐದರಿಂದ ನಾವು ಭಾಗಿಸಿದರೆ ಹದಿಮೂರು ಸಿಗ್ತದೆ. ವಿದ್ಯಾರ್ಥಿಗಳೇ, ಎನ್ದ ಬೆಲೆ ಹದಿಮೂರು ಆಗ್ತದೆ ಅಂತ ಅರ್ಥ. ಆದ್ದರಿಂದ ವಿದ್ಯಾರ್ಥಿಗಳೇ, ಸಮಾಂತರ ಶ್ರೇಣಿಗಳ ಹದಿಮೂರನೇ ಪದವು ಸಮನಾಗಿರುತ್ತದೆ ಅಂತ ನೀವು ಉತ್ತರವನ್ನು ಬರೀತೀರ. ವಿದ್ಯಾರ್ಥಿಗಳೇ, ಈ ಸಮಾಂತರ ಶ್ರೇಣಿಯ ಹದಿಮೂರನೇ ಪದ ಈ ಸಮಾಂತರ ಶ್ರೇಣಿಯ ಹದಿಮೂರನೇ ಪದ ಒಂದಕ್ಕೊಂದು ಸಮನಾಗಿ ಇರ್ತವೆ ಅಂತ ಅರ್ಥ. ವಿದ್ಯಾರ್ಥಿಗಳೇ, ಹದಿನಾರನೇ ಪ್ರಶ್ನೆ, ಮೂರನೇ ಪದ ಹದಿನಾರು, ಏಳನೇ ಪದವು ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿರುವ ಸಮಾಂತರ ಶ್ರೇಣಿ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಇಲ್ಲಿ ಸಮಾಂತರ ಶ್ರೇಣಿಯ ಮೂರನೇ ಪದವನ್ನು ಕೊಟ್ಟಿದ್ದಾನೆ. ಎ ಮೂರು ಈಸ್ ಈಕ್ವಲ್ ಟು ಹದಿನಾರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಮೂರನೇ ಪದವನ್ನು ನಾವು ಯಾವ ರೀತಿ ಬರ್ಕೊಳ್ಬಹುದು ಅಂದರೆ ಎ ಪ್ಲಸ್ ಎರಡು ಡಿ ಈಸ್ ಈಕ್ವಲ್ ಟು ಹದಿನಾರು ಅಂತ ನಾವು ಬರ್ಕೊಳ್ಬಹುದು. ಅಂದರೆ ಮೂರನೇ ಪದವನ್ನು ಎ ಪ್ಲಸ್ ಎರಡು ಡಿ ಅಂತ ಬರ್ಕೊಳ್ಬಹುದು. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣವನ್ನು ನಾನು ಒಂದನೇ ಸಮೀಕರಣ ಅಂತ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿ ಏಳನೇ ಪದವು ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಅಂದರೆ ಏಳನೇ ಪದದಲ್ಲಿ ಐದನೇ ಪದವನ್ನು ನಾವು ಕಳೆದರೆ ಹನ್ನೆರಡು ಉತ್ತರ ನಮಗೆ ಸಿಗ್ತದೆ ಅಂತ ಅರ್ಥ. ಆದ್ದರಿಂದ ವಿದ್ಯಾರ್ಥಿಗಳೇ, ಎ ಏಳು ಮೈನಸ್ ಎ ಐದು ಈಸ್ ಈಕ್ವಲ್ ಟು ಹನ್ನೆರಡು ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಏಳನೇ ಪದವನ್ನು ನಾವು ಯಾವ ರೀತಿ ಬರ್ಕೊಳ್ಬಹುದು ಅಂದರೆ ಎ ಪ್ಲಸ್ ಆರು ಡಿ ಅಂತ ಬರ್ಕೊಳ್ಬಹುದು. ಮೈನಸ್ ಮೈನಸ್ ಅದೇ ರೀತಿಯಾಗಿ ಐದನೇ ಪದವನ್ನು ಎ ಪ್ಲಸ್ ನಾಲ್ಕು ಡಿ ಅಂತ ಬರ್ಕೊಳ್ಬಹುದು. ಇಲ್ಲಿ ಎರಡು ಪದಗಳು ಇದ್ದಾವೆ, ಅದಕ್ಕೋಸ್ಕರ ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಈಕ್ವಲ್ ಟು ಹನ್ನೆರಡಕ್ಕೆ ಹನ್ನೆರಡು. ವಿದ್ಯಾರ್ಥಿಗಳ, ಈ ಬ್ರಾಕೆಟ್ಗಳನ್ನು ನಾವು ತೆಗೆಯೋಣ. ಎ ಪ್ಲಸ್ ಪ್ಲಸ್ ಆರು ಡಿಯನ್ನು ನಾನು ಬರ್ಕೊಂಡಿದ್ದೀನಿ. ಎ ಏನಿಲ್ಲ ಅಂದರೂ ಇಲ್ಲಿ ಪ್ಲಸ್ ಇರ್ತದೆ, ಮೈನಸ್ ಹೊರಗಡೆ ಇದೆ, ಗುಣಕಾರ ಆಗ್ತದೆ. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗ್ತದೆ, ಎಗೆ ಎ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗ್ತದೆ. ನಾಲ್ಕು ಡಿಗೆ ನಾಲ್ಕು ಡಿಯನ್ನು ನಾನು ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಈಕ್ವಲ್ ಟು ಹನ್ನೆರಡಕ್ಕೆ ಹನ್ನೆರಡು. ಇಲ್ಲಿ ಪ್ಲಸ್ ಎ ಇದೆ, ಅದೇ ರೀತಿಯಾಗಿ ಮೈನಸ್ ಎ ಇದೆ, ಒಂದಕ್ಕೊಂದು ಕ್ಯಾನ್ಸಲ್ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಎದ ಬೆಲೆ ಸೊನ್ನೆ ಆಗ್ತದೆ ಅಂತ ಅರ್ಥ. ಇಲ್ಲಿ ಆರು ಡಿಯಲ್ಲಿ ನಾಲ್ಕು ಡಿಯನ್ನು ನಾವು ಕಳೆದರೆ ಎರಡು ಡಿ ನಮಗೆ ಸಿಗ್ತದೆ. ಈಕ್ವಲ್ ಟು ಈಕ್ವಲ್ ಟು ಹನ್ನೆರಡಕ್ಕೆ ಹನ್ನೆರಡು. ಎರಡು ಡಿಗೆ ಗುಣಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಭಾಗಾಕಾರ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಡಿ ಈಸ್ ಈಕ್ವಲ್ ಟು ಹನ್ನೆರಡು ಭಾಗಲೆ ಎರಡು ಆಗ್ತದೆ. ಎರಡು ಒಂದ್ಲೆ ಎರಡು ಆರ್ಲೆ, ಅಂದರೆ ಡಿದ ಬೆಲೆ ಸಾಮಾನ್ಯ ವ್ಯತ್ಯಾಸದ ಬೆಲೆ ಆರು ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಈ ಸಾಮಾನ್ಯ ವ್ಯತ್ಯಾಸವನ್ನು ಬೆಲೆಯನ್ನು ನಾವೇನು ಕಂಡುಕೊಂಡಿದ್ದೀವಿ, ಈ ಬೆಲೆಯನ್ನು ನಾವು ಒಂದನೇ ಸಮೀಕರಣದಲ್ಲಿ ಆದೇಶ ಮಾಡೋಣ. ಒಂದನೇ ಸಮೀಕರಣ ಎ ಪ್ಲಸ್ ಎರಡು ಡಿ ಇದೆ,
ಎ ಪ್ಲಸ್ ಎರಡು ಡಿ ಈಸ್ ಈಕ್ವಲ್ ಟು 16 ನಾನು ಬರ್ಕೊಂಡಿದ್ದೀನಿ. ಈ ಒಂದು ಸಮೀಕರಣದಲ್ಲಿ ಸಾಮಾನ್ಯ ವ್ಯತ್ಯಾಸದ ಬೆಲೆ ಡಿ ದ ಬೆಲೆ 6 ನಾವು ಆದೇಶ ಮಾಡೋಣ. ಎ ಎ ಪ್ಲಸ್ ಪ್ಲಸ್ ಎರಡಕ್ಕೆ ಎರಡು ಡಿ ದ ಬೆಲೆ 6 ನಾನು ಬರ್ಕೊಂಡಿದ್ದೀನಿ ಈಕ್ವಲ್ ಟು 16. ಇಲ್ಲಿ ಎ ದ ಬೆಲೆ ಹಾಗೆ ಬರ್ಕೊಂಡಿದ್ದೀನಿ ಪ್ಲಸ್ ಪ್ಲಸ್ ಎರಡು ಆರ್ಲೆ 12 ಆಗ್ತದೆ ಈಕ್ವಲ್ ಟು 16. ಆದ್ದರಿಂದ ಎ ಈಸ್ ಈಕ್ವಲ್ ಟು 16 ಮೈನಸ್ 12 ಆಗ್ತದೆ. 16 12 ನಾವು ಕಳೆದ್ರೆ 4 ನಮಗೆ ಉತ್ತರ ಸಿಗ್ತದೆ. ಅಂದರೆ ವಿದ್ಯಾರ್ಥಿಗಳೇ ಮೊದಲೇ ಪದ 4 ಅಂತ ಅರ್ಥ. ಆದ್ದರಿಂದ ವಿದ್ಯಾರ್ಥಿಗಳೇ ಸಮಾಂತರ ಶ್ರೇಣಿಯನ್ನು ನಾವು ಬರೆಯೋಣ. ಮೊದಲು ಮೊದಲೇ ಪದ 4 ನಾನು ಬರ್ಕೊಂಡಿದ್ದೀನಿ. ಈ 4 ಸಾಮಾನ್ಯ ವ್ಯತ್ಯಾಸವನ್ನು ನಾವು ಕೂಡಿಸಿದರೆ ಎರಡನೇ ಪದ ನಮಗೆ ಸಿಗ್ತದೆ. 4 ಪ್ಲಸ್ 6 ಅಂದರೆ ಎರಡನೇ ಪದ 10 ಸಿಗ್ತದೆ. ಈ 10 ಸಾಮಾನ್ಯ ವ್ಯತ್ಯಾಸ 6 ನಾವು ಕೂಡಿಸಿದರೆ ಮೂರನೇ ಪದ ನಮಗೆ ಸಿಗ್ತದೆ. 10 ಪ್ಲಸ್ 6 ಅಂದರೆ 16 ಆಗ್ತದೆ. ಈ 16 6 ನಾವು ಕೂಡಿಸಿದರೆ 22 ಆಗ್ತದೆ. ಹಾಗೆ ಮುಂದೆ ಬರಿತಾ ಹೋಗ್ತೀರಾ ವಿದ್ಯಾರ್ಥಿಗಳೇ. ಇಲ್ಲಿ ಸಮಾಂತರ ಶ್ರೇಣಿ 4, 10, 16, ಡ್ಯಾಶ್ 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 ಅಂತ ಉತ್ತರವನ್ನು ಬರೀತೀರಾ ವಿದ್ಯಾರ್ಥಿಗಳೇ. 17 ಪ್ರಶ್ನೆ ಸಮಾಂತರ ಶ್ರೇಣಿ 3, 8, 13, ಡ್ಯಾಶ್ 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 253 ಇದರ ಕೊನೆಯಿಂದ ಆರಂಭಿಸಿ 20 ಪದ ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ ಈ ಸಮಾಂತರ ಶ್ರೇಣಿಯನ್ನು ತಾವು ಗಮನಿಸಬಹುದು. 3, 8, 13, ಡ್ಯಾಶ್ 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 ಇಲ್ಲಿ ಕೊನೆಯ ಪದ 253 ಇದೆ. ವಿದ್ಯಾರ್ಥಿಗಳೇ ಈ ಒಂದು ಸಮಾಂತರ ಶ್ರೇಣಿ ಏರಿಕೆ ಕ್ರಮದಲ್ಲಿ ಇದೆ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ 5 ಆಗ್ತದೆ. ಅಂದರೆ 8 3 ಕಳೆದರೆ 5 ಸಿಗ್ತದೆ, 13 8 ಕಳೆದರೆ 5 ಸಿಗ್ತದೆ. ವಿದ್ಯಾರ್ಥಿಗಳೇ ಕೊನೆಯಿಂದ ಆರಂಭಿಸಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ಆದ್ದರಿಂದ ವಿದ್ಯಾರ್ಥಿಗಳೇ 253 ನಾವು ಪ್ರಾರಂಭಿಸಿದರೆ ಈ ಒಂದು ಸಮಾಂತರ ಶ್ರೇಣಿ ಇಳಿಕೆ ಕ್ರಮದಲ್ಲಿ ಉಂಟಾಗ್ತದೆ. ಅಂದರೆ ವಿದ್ಯಾರ್ಥಿಗಳೇ 253 ನಾನು ಬರ್ಕೊಂಡಿದ್ದೀನಿ, ನಂತರ 5 ನಾವು ಕಡಿಮೆ ಮಾಡಿದ್ರೆ 248 ನಮಗೆ ಸಿಗ್ತದೆ, ಮತ್ತೆ 5 ನಾವು ಕಡಿಮೆ ಮಾಡಿದ್ರೆ 243 ನಮಗೆ ಸಿಗ್ತದೆ. ಇದೇ ರೀತಿಯಾಗಿ ಮುಂದೆ ಬರಿತಾ ಹೋಗ್ಬೋದು. 13, 8, 3 ನಾನು ಕೊನೆಯ ಪದ 3 ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ ಈ ಒಂದು ಸಮಾಂತರ ಶ್ರೇಣಿ ಇಳಿಕೆ ಕ್ರಮದಲ್ಲಿ ಇದೆ. ಇಲ್ಲಿ ಕೊನೆಯ ಪದದಿಂದ ನಾವು ಆರಂಭಿಸಿ ಈ ಒಂದು ಸಮಾಂತರ ಶ್ರೇಣಿಯನ್ನು ನಾವು ಇಳಿಕೆ ಕ್ರಮದಲ್ಲಿ ಬರ್ಕೊಂಡಿದ್ದೀವಿ. ಇಲ್ಲಿ 3 ಕೊನೆಯ ಪದ ಆಗ್ತದೆ. ವಿದ್ಯಾರ್ಥಿಗಳೇ ಇಲ್ಲಿ ಮೊದಲನೇ ಪದ 253 ಆಗ್ತದೆ. ಈ 253 ಎ ದ ಬೆಲೆಯನ್ನು ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಡಿ ದ ಬೆಲೆ ಮೈನಸ್ 5 ಆಗ್ತದೆ. ಯಾಕಂದರೆ 248 253 ಕಳೆದರೆ ಸಣ್ಣ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನು ನಾವು ಕಳೆದರೆ ನಮಗೆ ಉತ್ತರ ಋಣ ಚಿಹ್ನೆಯಲ್ಲಿ ನಮಗೆ ಉತ್ತರ ಸಿಗ್ತದೆ. ಆದ್ದರಿಂದ ಡಿ ದ ಬೆಲೆ ಮೈನಸ್ 5 ಬರ್ಕೊಂಡಿದ್ದೀನಿ. ಇಲ್ಲಿ 20 ಪದ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ಆದ್ದರಿಂದ ಎನ್ ದ ಬೆಲೆ 20 ನಾನು ಬರ್ಕೊಂಡಿದ್ದೀನಿ. ಸಮಾಂತರ ಶ್ರೇಣಿಯ ಎನ್ನೇ ಪದ ಕಂಡುಹಿಡಿಯುವ ಸೂತ್ರ ಎನ್ ಈಸ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ 1 ಇಂಟು ಡಿ ಎನ್ ನಾನು ಬರ್ಕೊಂಡಿದ್ದೀನಿ. ಈ ಒಂದು ಸೂತ್ರದಲ್ಲಿ ಈ ಬೆಲೆಗಳನ್ನು ನಾವು ಆದೇಶ ಮಾಡೋಣ. ಇಲ್ಲಿ 20 ಪದ ಎ 20 ಈಸ್ ಈಕ್ವಲ್ ಟು ಮೊದಲನೇ ಪದ ಎ ದ ಬೆಲೆ 253 ಬರ್ಕೊಂಡಿದ್ದೀನಿ ಪ್ಲಸ್ ಪ್ಲಸ್ ಎನ್ ದ ಬೆಲೆ 20 ಪದ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ಎನ್ ದ ಬೆಲೆ 20 ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 1, 1. ಡಿ ದ ಬೆಲೆ ಮೈನಸ್ 5 ಇದೆ, ಮೈನಸ್ 5 ನಾನು ಬರ್ಕೊಂಡಿದ್ದೀನಿ. ಎ 20 ಈಕ್ವಲ್ ಟು 253 ಪ್ಲಸ್ ಪ್ಲಸ್ 20 1 ಕಳೆದ್ರೆ 19 ಸಿಗ್ತದೆ. ಬ್ರಾಕೆಟ್ನಲ್ಲಿ ನಾನು ಮೈನಸ್ 5 ಹಾಗೆ ಬರ್ಕೊಂಡಿದ್ದೀನಿ. ಈಕ್ವಲ್ ಟು 253 ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. 19 95 ಆಗ್ತದೆ. 253 95 ನಾವು ಕಳೆದ್ರೆ 158 ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ ಈ ಒಂದು ಸಮಾಂತರ ಶ್ರೇಣಿಯ 20 ಪದ ಈ 158 ಅಂತ ನೀವು ಉತ್ತರವನ್ನು ಬರೀತೀರಾ. ವಿದ್ಯಾರ್ಥಿಗಳೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ನೋಡುತ್ತೀವಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರ್ತಕ್ಕಂಥ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.